ನೋಡಿ, ನನಗ್ ಗೊತ್ತು ನಿಮಗ್ ದುಡ್ಡು ತುಂಬಾ ಮುಖ್ಯ ಅಂತ. ಸಾಯ ಗಂಟ ನಾನ್ ದುಡ್ದು ನಿಮಗ್ ಎಷ್ಟು ಬೇಕೋ ಅಷ್ಟು ಸಂಪಾದನೆ ಮಾಡ್ಕೊಡ್ತೀನಿ. ಆದ್ರೆ ನನ್ ಮಗಳು ಹಾಡಕ್ಕಿಲ್ಲ, ಹಾಡಕ್ ನನ್ ಬಿಡಕ್ಕೂ ಇಲ್ಲ. ಇನ್ನೊಂದು ಕಿತ್ತ, ನನಗ್ ಗೊತ್ತಿಲ್ದೆ ಅಟ್ಟಿಯಿಂದ ಏನಾದ್ರು ಕಾಲ ಚೆಟ್ಟಿಯೋ ಕಾಲ್ ಕತ್ತರಿಸ್ಬಿಡ್ತೀನಿ. ನಡಿಯವಳಕ್ಕೆ ನುಡಿಸಿದ್ರೆ ಸ್ಟೆಪ್ ಹಾಕೋದಿಕ್ಕೂ ಮಜಾ ಇರುತ್ತೆ. ಇಲ್ಲಿ ನೋಡು, ಹೀಗೆ ಸೂಪರ್ ಅಲ್ವಾ? ಪುಟ ಬಾಯ್ಲಿ. ನೋಡು ಪುಟ, ಈ ರ್ಯಾಪು ಟ್ಯಾಪು ಎಲ್ಲ ಕಾಲಲ್ಲಿ ಶುರುವಾಗಿ ಕಾಲಲ್ಲೇ ಮುಗ್ದೋಗುತ್ತೆ. ಓಕೆ, ಆದರೆ ಶಾಸ್ತ್ರೀಯ ಸಂಗೀತ ಹಾಗಲ್ಲ. ಈ ಕ್ಲಾಸಿಕಲ್ ಮ್ಯೂಸಿಕ್ಕು ಎಲ್ಲ ಸಂಗೀತಗಳಿಗೂ ಅಡಿಪಾಯ ಇದ್ದ ಹಾಗೆ, ಅಂದರೆ ಫೌಂಡೇಶನ್ ಇದ್ದ ಹಾಗೆ. ಇದನ್ನು ಕಲ್ತ್ಕೊಂಬಿಟ್ರೆ ಹಾಡು ಹಾಡು ಹೃದಯ ತುಂಬಿ ಬರುತ್ತೆ. ಆಗ ಯಾವ ಹಾಡು ಬೇಕಾದರೂ ನೀರು ಕುಡ್ದಾಗ ಹಾಡ್ಬಿಡ್ಬೋದು. ಈಗ ನಾನು ಹೇಳಿದ್ನ ಅರ್ಥ ಮಾಡಿಕೊಂಡು ನಾನು ಹಾಡ್ದಾಗೆ ಹಾಡಬೇಕು. ಓಕೆ ಓಕೆ. ನಿಲ್ಸು, ನೀವ್ ಯಾಕೆ ಸ್ಟಾಪ್ ಮಾಡಿದ್ರಿ ಅಂತ ನಂಗೆ ಗೊತ್ತಾಯ್ತು. ನಾನು ನಿಮ್ಗಿಂತ ಚೆನ್ನಾಗಾಡ್ದೆ ಅಂತ ತಾನೇ? ನಾನು ಚೆನ್ನಾಗಾಡ್ದೆ ಅಂತ ನಿಮ್ಗೆ ಜಲಸ ಆಯ್ತು ಅಲ್ವಾ? ಚಕ್ಕ, ಏನ್ ಹುಡುಕ್ತಿದ್ಯಲ್ಲ ಚೀಮ್? ಒಬ್ಬ ಕಲ್ಲ ಹೊಚ್ಕೊಂಡವನೇ, ಅವನ ಹುಡುಕ್ತಿವ್ನೆ. ಕಲ್ಲನ? ಓ, ಕಳ್ಳ ಪೊಲೀಸ್ ಅಂತ ಆಡ್ತಿದ್ಯಾ? ಹೌದು ಜಗಣ್ಣ. ಹಂಗಾರೆ ನಾವು ಆಟಕ್ಕೆ ಬರ್ತೀವಿ, ನಾವು ಕಳ್ಳ ಹುಡುಕ್ತೀವಿ. ಆ ಕಳ್ಳ ಯಾರಲ್ಲ ಚಕ್ಕ? ನಮ್ ಕೋಲಮ್ಮ, ಅವಳನ್ನೇ ಹುಡುಕ್ತೀವಿ. ಬೋಸದಾಯ್ತವಳ. ಇವಳನ್ನ ನನ್ನ ಕಡೆಗೆ ಒಲಿಸ್ಕೋಬೇಕು ಅಂದ್ರೆ ನಾನು ಸಹಾಯ ಮಾಡ್ದಂಗೆ ನಾಟಕ ಮಾಡ್ಬೇಕು. ನಾನು ನಿಮ್ ಕುಟೆ ಆಟ ಆಡಕ್ ಬರ್ಲ? ನಾನು ಕೋಗಿಲಮ್ಮನ್ನ ಹುಡ್ಕಕ್ ಬರ್ಲ? ಅಕ್ಕ ಏನ್ ನೋಡ್ತೀರಾ, ಬಿರ್ನ ಹುಡ್ಕಿ ಯಾರು ಮೊದ್ಲು ಸಿಗ್ತದ ನೋಡೋಣ. ಇಬ್ರು ಹುಡುಗರು ಹೋಗ್ರ ಅತ್ತಗೆ, ಏನ್ ನಡ್ರೆ ನೀವು? ಹುಡ್ಕೋದಕ್ಕೆ ಸಾಕಾಗೋಯ್ತು. ನಿಂಗ್ ಹೋಗಿಲ್ಲವಾ, ನನ್ ಕೈಗೆ ಸಿಕ್ಕಾಕೊಂಡ್ಬಿಟ್ಲು. ನಾನೇ ಗೆದ್ದಿದ್ದು. ಅತ್ತೆವಾ, ಅವಳು ನನಗೆ ಕೊಟ್ಟಿಯ? ಆರ್ಕೆಸ್ಟ್ರಾ ಹೋಗಿ ಆಡ್ತೀಯ ಮತ್ತೆ? ವಾ, ಕಂಠ ಆಡ್ತೀವಿ. ಹಂಗರ್ತಕ ನನ್ನ ಬಂಗಾರ. ಬಿರ್ಬರಿನ ಹೋಗಿ ರೆಡಿ ಆಗ್ಬಿಡು. ಆ ಕಣ್ಪಟ್ಟಿ ಮಾಮನು ಆ ಕೋಟಿ ಮಾಮನು ಇನ್ನೇನು ಬಂದ್ಬಿಡ್ತಾರೆ.
ಆಯ್ತಾ? ನನಗೆ ಗೊತ್ತಿಲ್ಲದೆ ಅಟ್ಟಿಯಿಂದ ಏನಾದ್ರು ಕಾಲ ಚೆಟ್ಟಿಯೋ ಕಾಲ್ ಕತ್ತರಿಸ್ಕೊಡ್ತೀನಿ. ಇಲ್ಲ, ನಾನು ಆಡಕ್ಕಿಲ್ಲ, ನಾನು ಎಲ್ಗೂ ಆಡಕ್ ಹೋಗಕ್ಕಿಲ್ಲ, ನಾನು ಹೋಗಕ್ಕಿಲ್ಲ. ಕ್ವಾಪ ಮಾಡ್ಕೊಂಡ್ರೆ ಕೆಲ್ಸ ಕೆಡ್ತದೆ. ಇನ್ನೊಂದಪ್ಪ ಪ್ರಯತ್ನ ಪಟ್ ನೋಡುಮ್ಮ. ಬರೋ ಲಕ್ಷ್ಮಿನ ಕಳ್ಕೊಳ್ಳೋ ತೆಪ್ಪ ಕೆಲ್ಸ ಮಾಡಬಾರ್ದು. ಗಲಾಟೆ ಮಾಡಕ್ ಶುರು ಮಾಡ್ಕೊಂಡ್ ಬಿಟ್ಟಿದ್ಯ, ಸುಮ್ನೆ ಇರಕ್ಕೆ ಏನ್ ತಗೊಂಡಿಯ? ಅವ್ವಯ್ಯ, ಇದನ್ನ ಹೆಂಗಪ್ಪ ಸುಮ್ನಿರ್ಸಣೆ? ಹೋಗ್ಲಮ್ಮ, ನೀನಾರ ಒಂದ್ ಒಳ್ಳೆ ಆಡಾಡಿ ಈ ಒಟ್ಟಪ್ಪನ್ ಕೂಗ ಬಾಯಿಗೆ ನೀನೆ ಏನಾರ ತುಡುಕ್ಬಾರ್ದ? ನೀನು ಒಟ್ಟ ಮಾಡ್ತಿದ್ಯಲ್ಲ, ಇವತ್ ಯಾಕೆ ಎಲ್ಲ ಹಿಂಗಾಯ್ತೈತೆ? ಅವ್ವ ಒಬ್ಬಟ್ ಮಾಡಿದ್ಯಾ? ಎತ್ತಲ ಕೈಯೇ, ಇದನ್ನ ನಾನು ನಿಮ್ ಯಾರಿಗೂ ಮಾಡಿಲ್ಲ. ನಮ್ಗಲ್ವಾ, ಮತ್ ಯಾರ ಮೇಲೆ ಮಾಡಿದ್ಯಾ? ಯಾರು ನೆಂಟ್ರು ಬರ್ತಾರ ಮನೆಗೆ? ಇದನ್ನ ನನ್ ಪ್ರೀತಿ ಲಚ್ಚಿಗ್ ಮಾಡಿರೋದು. ಅಯ್ಯ ನಿನ್ ಅವ ಇದ್ರಲ್ಲಿ ಸಾಕಿದ್ಯಾ? ತಟ್ಟದ್ರ ಕಪಾಳಕ್ಕೆ ತೊಯ್ತದೆ. ಚಿನ್ನದ ಮೊಟ್ಟೆ ಇಡೋ ಕೋಳಿನ ಯಾರನ ಬಿಸಾಕಿ ಸಾಯಿಸ್ತಾರೇನ, ಬದ್ಲಿಗೆ ಮೇವಾಕಿ ಸಾಕ್ತಾರೆ. ಈಗ ನೋಡು ಆ ಅಸ್ತಿರೋ ಲಚ್ಚಿನ ಹೆಂಗ ಒಲಿಸ್ಕತೀನಿ ಅಂತ. ಸ್ವೀಟು ಬಾರೋ, ಇಲ್ಲಿ ಕೂತ್ಕೋ. ಥ್ಯಾಂಕ್ ಗಾಡ್, ನನ್ನ ಚಿನ್ನು ಮರಿ ಅಂತ ಕರೀಲಿಲ್ವಲ್ಲ ನನ್ನ ಸ್ವೀಟ್ ಎಂದ ಕರೆದಿದ್ದಕ್ಕೆ. ಥ್ಯಾಂಕ್ ಯು ಡ್ಯಾಡು. ಬಾಯ್ಲಿ. ನಾನು ಚಿಕ್ಕವನಾಗಿದ್ದಾಗ ನೀನು ಹಾಗೆ ತಪ್ಪ ತಪ್ಪ ಹಾಡ್ತಿದ್ದೆ. ಆಗ ನನ್ನ ಸೀನಿಯರು ಅಂದರೆ ನನ್ನ ಗುರುಗಳು ಏನು ಹೇಳ್ತಿದ್ರು ಗೊತ್ತಾ? ಓ ಜೂನಿಯರ್, ಸ್ವರಗಳನ್ನ ಇಲ್ಲಿಂದ ಕೇಳಿಸ್ಕೊಬೇಕು, ಹಾಡನ್ನ ಇಲ್ಲಿಂದ ಹಾಡಬೇಕು. ಇಲ್ಲಿಂದ ಹಾಡಬೇಕು, ನಾನು ಹೇಳಿದ ಅರ್ಥ ಆಯ್ತಲ್ವಾ? ಈಗ ನಾನು ಹಾಡಿದಾಗ ಇಲ್ಲಿಂದ ಕೇಳಿಸ್ಕೊಂಡು ಇಲ್ಲಿಂದ ಹಾಡಬೇಕು. ಓಕೆ ಓಕೆ. ಸರಿ ಗ ಮ ಪ ಧ ನಿ. ಡ್ಯಾಡು ಡ್ಯಾಡು, ನೀವಾಗ ಆಡ್ತಿರೋ ಸಾಂಗ್ ಎಲ್ಲ ಸರಿ ಗ ಮ ಇದೆಲ್ಲ ಭಜನೆ ಸಾಂಗ್ಗೆ ಸೂಟ್ ಆಗುತ್ತೆ, ನಾಟ್ ಫಾರ್ ರ್ಯಾಪ್ ಅಂಡ್ ಟ್ಯಾಪ್. ಡ್ಯಾಡು ನೀನ್ ಯಾಕ ಡ್ಯಾಡು ನಂಗೆ ರಾಕ್ ಸಾಂಗ್ ಹೇಳ್ಕೊಡ್ತಾ ಇಲ್ಲ? ರಿಯಾ, ನಿನ್ಗೇನು ಹೇಳ್ಕೊಡ್ಬೇಕೋ ನಾನು ನಿರ್ಧಾರ ಮಾಡ್ತೀನಿ. ಸುಮ್ಮನೆ ನಾನು ಹಾಡಿದ್ನ ಕೇಳಿಸ್ಕೊ, ಹಾಗೆ ರಿಪೀಟ್ ಮಾಡು, ಗೊತ್ತಾಯ್ತಾ? ಸರಿ ಸರಿ ಗಮ ಪ ದ ನಿ ಸ ನಿ ಸ ಜನ ಸ
ಜಾನಿ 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 ಕಮ್ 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 ಡಾಡು ನನ್ನ ಮ್ಯೂಸಿಕ್ ಅಲ್ಲಿ ಮ್ಯಾಜಿಕ್ ಇದೆ ನನ್ ಜಾನಿ ಸಿಂಬಾ ಅಂದ ತಕ್ಷಣ ಓಡ್ ಬಂದ್ಬಿಟ್ಟ ಅಲ್ವಾ ಜಾನಿ ಸಿಂಬಾ ನಿನಗೆ ಸಂಗೀತ ಕಲಿತೀಯೋ ಅಥವಾ ನಾಯಿ ಆಟ ಆಡ್ತೀಯೋ ಡಾಡು ಪ್ಲೀಸ್ ಇದು ನಾಯಿ ಅಲ್ಲ ಇಟ್ಸ್ ಮೈ ಪೆಟ್ ಜಾನಿ ಸಿಂಬಾ ಈಗ ನೀನು ಹಾಡ್ತೀಯೋ ಇಲ್ವೋ ರಿಯಾ ರಿಯಾ ಸಾಗರ ನೀನು ಇದೇ ಮನೇಲಿ ಎಷ್ಟೋ ಪುಟ್ಟ ಮಕ್ಕಳಿಗೆ ಸಂಗೀತ ಹೇಳ್ಕೊಡ್ತೀಯ ಆದರೆ ನಿನ್ನ ತಮ್ಮನ ಮಗಳೇ ನಿನ್ನ ಹತ್ರ ಸಂಗೀತ ಕಲಿತಾ ಇಲ್ವಲ್ಲೋ ಅದೊಂದಿನ ಯಾವತ್ತು ಬರುತ್ತೋ ಆಗ ನೋಡ್ಕೊಮ್ಮ ನಮ್ಮ ರಿಹಾನ ಅವರ ಅಪ್ಪನಿಗಿಂತ ದೊಡ್ಡ ಸಂಗೀತಗಾರ್ತಿ ಮಾಡ್ತೀನಿ ದೇವ್ರೆ ನನ್ನ ಮಗಳಿಗೆಲ್ಲ ಕೊಟ್ಟೆ ಒಳ್ಳೆ ಕಂಠ ಕೊಡಲಿಲ್ಲ ಸಂಗೀತ ಕಲಿಯೋ ಆಸಕ್ತಿ ಕೊಡಲಿಲ್ಲ ನನಗಿರೋ ಆಸಕ್ತಿ ಅವಳಲ್ಲಿ ಯಾಕಿಲ್ಲ ಅದೆಲ್ಲೋ ಇತ್ತು